ಮಾಡ್ತಿಲ್ಲ ನಾನು ಮಾಡ್ತಿಲ್ಲ ಅಂತಾರೆ ಬ್ಯಾಚ್ ಗಳಿ ಆ ಘಟನೆ ಇರಲಿ. ಎಲ್ರಿಗೂ ನಮಸ್ಕಾರ. ಇಲ್ಲಿ ಸೆಂಟ್ರ್ ಎಲ್ರಿಗೂ ನಮಸ್ಕಾರ. ಸಿದ್ಧಾರ್ಥ್ ಅವ್ರ ಮಕ್ಕ ನೋಡೋ ನನಗೆ ಖುಷಿ ಆಗುತ್ತೆ. ಅವ್ರಿಗಿಂತ ಖುಷಿ ಆಗೋದು ನಮ್ಮ ಮಾಸ್ಟರ್ ಆಗಿದ್ದರು ಇವತ್ತು ಡೈರೆಕ್ಟರ್ ಆಗಿರೋ ಧನು ಅವರು. ತುಂಬ ಸಾಹಸ ಮಾಡಿ ಈ ಸಿನಿಮಾ ಮಾಡಿದ್ದಾರೆ. ಅದಕ್ಕೆ ರಾಜಾರೆಡ್ಡಿ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಈಗ ಗೊತ್ತಾಗಿದ್ದು ನಮಗೆ. ಹೌದು ಯಾವಪ್ಪ. ನಾನು ಅದನ್ನೇ ತಂದೆ ಅಂತ ಹೇಳಿದ್ದು, ಅಪ್ಪ ತಂದೆ ಅಂತ ನಾನು ಹೇಳಿದ್ದು. ನಾನು ಅದೇ ಹೇಳಿದ್ದು ಅಪ್ಪ ತಂದೆ ಅಂತ. ಹೌದು, ಅವ್ರು ನಿಜವಾದ ಬೆನ್ನೆಲುಬು ಬಂದು ನಿಂತು ಈ ಒಂದು ಸಿನಿಮಾಕ್ಕೆ ಸಂಪೂರ್ಣ ಸಪೋರ್ಟ್ ಮಾಡಿದ್ದಾರೆ. ಸಿದ್ಧಾರ್ಥ್ಗೆ ಈ ಚಿತ್ರದಿಂದ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಇನ್ನೊಬ್ಬ ಒಳ್ಳೆ ಸ್ಟಾರ್ ಹುಟ್ಟಲಿ ಅಂತ ನಾನು ಬಯಸ್ತೀನಿ. ಯಾಕೆಂದರೆ ಅಷ್ಟು ಶ್ರಮ ತಗೊಂಡು ಈ ಸಿನಿಮಾ ಮಾಡಿದ್ದಾರೆ. ಅವ್ರಿಗೆ ಸಿನಿಮಾ ಒಂದು ಪ್ಯಾಷನ್, ಅವ್ರಿಗೆ ಸಿನಿಮಾ ಯಾಕೆಂತಂದರೆ ಸಿನಿಮಾನೇ ಓದ್ಕೊಂಡಿರೋದ್ರಿಂದ ಅವ್ರಿಗೆ ನಿಜವಾಗ್ಲೂ ಅವರು ತಂದೆ ಸಪೋರ್ಟ್ ಇದ್ರಿಂದ ಅವ್ರು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ಬೋದಿತ್ತು, ಇಲ್ಲ ರಾಜಕೀಯಕ್ಕೆ ಏನು ಬೇಕಾದ್ರೂ ಆಗ್ಬೋದಿತ್ತು. ಇಲ್ಲ, ನನ್ನ ನಟನೆ ಆಗಬೇಕು ಅಂಥೇಳಿ ಶ್ರಮ ತಗೊಂಡು ಸಿಪಾಯಿ ಸಿನಿಮಾದಲ್ಲಿ ಅವ್ರಿಗೆ ತುಂಬ ಒಳ್ಳೆ ಅನುಭವ ಆಗಿದೆ. ಮೋಸ್ಟ್ಲಿ ಆ ಅನುಭವನೇ ನಾನಿವತ್ತು ಚಿತ್ರರಂಗದಲ್ಲಿ ಇರಬೇಕು, ನಟನ ಆಗಬೇಕು, ಕನ್ನಡ ಚಿತ್ರರಂಗದ ಒಳ್ಳೆ ನಾಯಕ ನಟ ಆಗಬೇಕು ಅಂತ ಅವ್ರಿಗೆ ಆ ಹಂಬಲದಿಂದ ಇವತ್ತು ಈ ಗರುಡ ಸಿನಿಮಾ ಮಾಡಿದ್ದಾರೆ. ತುಂಬ ಒಳ್ಳೆ ಸ್ಟಾರ್ ಕಾಸ್ಟ್ ಇದಕ್ಕೆ. ಶ್ರೀನಗರ ಗಿಟ್ಟಿ ಆಗ್ಬೋದು, ಆಂಧ್ರಿತರ ಈ ಆಶಿಕಾ ರಂಗನಾಥರು, ರಮೇಶ್ ಭಟ್ ಅವರು, ಇನ್ನು ಸಾಕಷ್ಟು ಜನ, ಸಾಕಷ್ಟು ಜನ, ರಾಜೇಶ್ ನಟರಂಗ, ನಮ್ಮ ರವಿಶಂಕರ್ ಗೌಡ್ರು, ದೊಡ್ಡ ಕಲಾವಿದ ದಂಡೆ ಇದೆ. ನಮ್ಮ ಗಾಂಧಿನಗರದಲ್ಲಿ ಅರ್ಧ ಕಲಾವಿದರನ್ನೇ ಹಾಕ್ಕೊಂಡಿದ್ದಾರೆ. ನಿಮ್ಮ ಈ ಒಂದು ಚಿತ್ರಕ್ಕೆ, ನೀವು ಮಾಡಿದ ಶ್ರಮಕ್ಕೆ, ನಮ್ಗೆ ಕರೋನಾ ಬಂದು ಒಂದು 2 ವರ್ಷ ಲೇಟ್ ಆಯಿತು ಅಂದರೆ ಸ್ವಲ್ಪ ಯಾವತ್ತು ಬಂದು ಇದು ಹಿಟ್ಟಾಗಿ ನೀವೆಲ್ಲ ಮೆಚ್ಕೊಂಡು ನಮ್ಮ ಸಿದ್ಧಾರ್ಥ ಸ್ಟಾರ್ ಆಗಿರೋಣ. ಆದರೂ ಇಲ್ಲ, ಇವತ್ತು ಅಪ್ಡೇಟ್ ಇದೆ ಈ ಸಿನಿಮಾ. ಹೌದು, ಎಲ್ಲ ಥರದ್ದು ವಿಚಾರಗಳನ್ನು ಈ ಸಿನಿಮಾದಲ್ಲಿ ಹೇಳಿದ್ದಾರೆ. ಸಾಂಗ್ಸ್ ಆಗ್ಬೋದು, ಫೈಟ್ ಆಗ್ಬೋದು, ತುಂಬ ಎಮೋಷನ್ ಸೀನ್ಸ್ ಆಗ್ಬೋದು, ಎಲ್ಲವನ್ನು ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಒಂದು ಚಿತ್ರ ನಿಮಗೆ ಎಲ್ಲ ರೀತಿಯಿಂದ ಯಶಸ್ಸಾಗಲಿ, ನಿಮ್ಗೆ ಎಲ್ಲ ರೀತಿಯಿಂದ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಇಲ್ಲಿ ನೆರೆದಿರ್ತಕ್ಕಂಥ ರಾಜಕೀಯ ಮುಖಂಡರಿಗೆ ಮತ್ತು ಈ ಚಿತ್ರದ ಕಲಾವಿದರಿಗೆ ಮತ್ತು ಪತ್ರಿಕೋದ್ಯಮದವರಿಗೆ ಮತ್ತು ಎಲ್ಲ ಪ್ರೇಕ್ಷಕರಿಗೆ ಮತ್ತು ಸಿದ್ಧಾರ್ಥ ಮಹೇಶ್ ಅವರ ಅಭಿಮಾನಿಗಳಿಗೆ ಎಲ್ರಿಗೂ ನಾನು ನಮಸ್ಕಾರಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾ ಸಿಪಾಯಿ ಒಂದು ಸ್ಪೆಷಲ್ ಏನಪ್ಪ ಅಂತಂದರೆ, ನಮ್ಮ ಇಬ್ಬರು ಹೀರೋಯಿನ್ಗಳು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಅದೊಂದು ಸ್ಪೆಷಾಲಿಟಿ ನನಗೆ, ಆಶಿಕಾ ಮತ್ತು ಆ್ಯಂಡ್ರಿತ. ಈ ಸಿನಿಮಾದಲ್ಲಿದ್ದನು ನನ್ನ ಸಿನಿಮಾಗೆ ಕೊರಿಯೋಗ್ರಫಿ ಮಾಡಿದರು. ಫಸ್ಟ್ ಟೈಮ್ ಅವರು ಈ ಸಿನಿಮಾನ ನಿರ್ದೇಶನ ಮಾಡ್ತಿದ್ದಾರೆ. ತುಂಬ ಒಳ್ಳೆ ಟ್ಯಾಲೆಂಟ್ ಇರುವಂಥ ಒಬ್ಬರು ನಿರ್ದೇಶಕರು. ಕೊರಿಯೋಗ್ರಫಿ ಅಲ್ಲದೆ ನಿರ್ದೇಶನದಲ್ಲೂ ತುಂಬ ಕೇಳ್ಪಟ್ಟೆ ನಮ್ಮ ಜಯ ಆನಂದ್ ಕ್ಯಾಮ್ರಾಮನ್ ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ. ಅವರು ನನ್ನ ಆತ್ಮೀಯ ಸ್ನೇಹಿತರು. ಈ ಸಿನಿಮಾಗೆ ಒಳ್ಳೆಯದಾಗಲಿ, ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರುವಂಥ ಎಲ್ಲ ಕಲಾವಿದರಿಗೆ ಮತ್ತು ಈ ಸಿನಿಮಾ ದೊಡ್ಡ ಮಟ್ಟದ ಯಶಸ್ಸು ಗಳಿಸಿ ಜನರ ಪ್ರೀತಿಗೆ ಪಾತ್ರರಾಗಲಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಧನ್ಯವಾದಗಳು. ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಗರುಡ ಟ್ರೈಲರ್ ನೋಡಿದೆ, ತುಂಬ ಪ್ರಾಮಿಸಿಂಗ್ ಆಗಿತ್ತು. ಸಿಪಾಯಿ ಸಿನಿಮಾ ಮಹೇಶರ್ಗೂ ಹಾಗೆ ಗರುಡ ಸಿನಿಮಾ ಮಹೇಶರ್ ತುಂಬ ವೇರಿಯೇಷನ್ಸ್ ಇದೆ. ಆ್ಯಕ್ಷನ್ ಆಗ್ಬೋದು, ಒಬ್ಬ ಡೈರೆಕ್ಟ್ರಾಗಿ ನಾನು ನೋಡಿದ್ದು, ಡ್ಯಾನ್ಸ್ ಆಗ್ಬೋದು, ಒಂದು ಫಾಸ್ಟ್ ಡ್ಯಾನ್ಸ್ ಇತ್ತು ರಘು ದೀಕ್ಷಿತ್ ಸರ್ ಮಾಡಿದಂಥ ಒಂದು ಸಾಂಗ್ಗೆ ತುಂಬ ಡೆಡಿಕೇಟ್ ಮಾಡಿದ್ದಾರೆ. 4 ವರ್ಷಗಳ ಕಾಲ ಅವರ ಒಂದು ಫುಟೇಜಲ್ಲಿ ನಾನು ಇದ್ದೆ. ಅವಾಗ ಅವರ ಆಫೀಸ್ಗೆ ಹೋಗ್ತಾಯಿದ್ದು, ಕತೆ ಕೇಳ್ತಾಯಿದ್ದು, ಆ ಹಂತದಲ್ಲಿದ್ದೆ. ಆಲ್ ದಿ ಬೆಸ್ಟ್ ಸರ್ ಮಹೇಶ್ ಸರ್ಗೆ ಹೇಳಕ್ಕೆ ಹೇಳ್ತೀನಿ. ದೊಡ್ಡ ಮಟ್ಟಕ್ಕೆ ಇಟ್ಟಾಗಲಿ ನನ್ನ ಸ್ನೇಹಿತರಾದಂಥ ಅವ್ರಿಗೆ. ಹಾಗೆ ಇಬ್ಬರು ಲಕ್ಕಿ ಗರ್ಲ್ ಇದ್ದಾರೆ ಈ ಸಿನಿಮಾದಲ್ಲಿ, ಒಂದು ಆಶಿಕ್ ರಂಗನಾಥ್ ಅವರು ಆ್ಯಂಡ್ ಇದೇ ಥರ ಅವರು. ಸೊ ಹಾಗೆ ರಂಗನಾಥ್ ರಘು ಸರ್ ಇದ್ದಾರೆ, ಕಿಟ್ಟಿ ಸರ್, ಎಲ್ರಿಗೂ ಒಳ್ಳೆಯದಾಗಲಿ. ಇಡೀ ತಂಡ ದೊಡ್ಡ ಯಶಸ್ಸನ್ನು ಸಿಗಲಿ ಅಂತ ಈ ಮಗನ ಕೇಳ್ಕೊತೀನಿ. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು ಸೋ ಮಚ್.
ವೇದಿಕೆ ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ, ಇಲ್ಲಿ ಬಂದಿರೋ ಎಲ್ಲ ಗಣ್ಯರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಗರುಡ, ಈ ಸಿನಿಮಾನ ತುಂಬ ಹತ್ತಿರದಿಂದ ನೋಡಿದ್ದೀನಿ. ನಾನು ಪ್ರೀತ್ಸೋ ಒಂದು ತುಂಬ ಇಂಪಾರ್ಟೆಂಟ್ ಜನ ಇದ್ದಾರೆ ಈ ಸಿನಿಮಾದಲ್ಲಿ. ಅದು ರಘು ದೀಕ್ಷಿತ್ ಅವರಾಗಿರ್ಬೋದು, ನಮ್ಮ ಕಿಟಣ ಆಗಿರ್ಬೋದು, ಸಿದ್ಧಾರ್ಥ ಅವರಾಗಿರ್ಬೋದು. ತುಂಬಾ ವೇಟ್ ಮಾಡಿದೀರ ಇದಕ್ಕೋಸ್ಕರ. ಆ್ಯಂಡ್ ಕೊರೋನಾ ಇದ್ರೂ ರಿಲೀಸ್ ಮಾಡಿದಲೆ, ಕೊರೋನಾ ನಂತರನೇ ರಿಲೀಸ್ ಮಾಡೋಣ, ಒಂದು ಒಳ್ಳೆ ರಿಲೀಸ್ ಸಿಗಲಿ ಅನ್ನೋ ಕಾರಣಕ್ಕೆ ಇಷ್ಟು ಚೆನ್ನಾಗಿ ಮಾಡಿದೀರ. ಸೊ ಫಸ್ಟ್ ಆಫ್ ಆಲ್ ಕಂಗ್ರ್ಯಾಚುಲೇಷನ್, ಪೂರ್ತಿ ಟೀಮ್ಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಆ್ಯಂಡ್ ರಘು ದೀಕ್ಷಿತ್ ಸರ್, ಮ್ಯೂಸಿಕ್ ಬಗ್ಗೆ ಏನೂ ಹೇಳೋದು ಬೇಕಿಲ್ಲ, ನಾನಾಗಲೇ ಸೀನ್ಸ್ನೆಲ್ಲ ನೋಡಿದ್ದೀನಿ. ಆ್ಯಂಡ್ ನೀವು ಅದಕ್ಕೆ ಜೀವ ತುಂಬಿದಂಗೆ ಪ್ರಾಬ್ಲಿ ಇನ್ಯಾರೂ ತುಂಬಕ್ಕೆ ಆಗೋದಿಲ್ಲ. ಯುವರ್ ಡೈರೆಕ್ಟರ್ಸ್ ಡ್ರೀಮ್ ಟು ವರ್ಕ್ ವಿತ್. ಆ್ಯಂಡ್ ಸಿಮಿಲರ್ಲಿ ಕಿಟಣ, ಐ ಥಿಂಕ್ ಈ ವರ್ಷ ನಿಮ್ಮದೇನೆ ಅನಿಸುತ್ತೆ. ಗೌಳಿ ಟ್ರೈಲರ್ ಆಗಿರ್ಬೋದು, ಅವತಾರ ಪುರುಷ ಆಗಿರ್ಬೋದು, ಈಗ ಗರುಡ, ನಾನು ಸಿನಿಮಾ ನೋಡಿರೋದ್ರಿಂದ ನಿಮ್ಮ ಪಾತ್ರ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅನ್ನೋದು ಗೊತ್ತಿದೆ. ಸೊ ಕಂಗ್ರ್ಯಾಚುಲೇಷನ್ಸ್ ಟು ಯು ಅಗೇನ್. ಆ್ಯಂಡ್ ಸಿದ್ಧಾರ್ಥ್ ಅವರೇ, 100% ಈ ಸಿನಿಮಾ ನೀವು ಏನೇನು ಆಸೆ ಇಟ್ಕೊಂಡಿದ್ದೋ ಅದೆಲ್ಲನೂ ನಾನು ಬೇಸ ನಿರ್ವಹಿಸುತ್ತೆ ಅಂತ ಹೇಳ್ತಾ ಕಂಗ್ರ್ಯಾಚುಲೇಷನ್ಸ್, ಆಲ್ ದಿ ವೆರಿ ಬೆಸ್ಟ್. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು ಸೂರಜ್. ಹೀರೋ ಬಂದಾದ್ಮೇಲೆ ಹೀರೋಯಿನ್ಸ್ ಬರಲೇಬೇಕಲ್ಲ.